ನೋಡಿ ಬುಜ್ಜಿ ಬೇಬಿ ನೋಡಿ ಹೆಂಗಳ್ತಾ ಇದ್ದಾನು ಅಂತ. ಮನೆಯಲ್ಲೂ ಇರ್ತಾ ಇಲ್ಲ, ಏನಿಲ್ಲ. ನಾನು ಸ್ವಲ್ಪ ಕೇರ್ನಾಗ್ರ ಹೋಗಿದ್ದೆ, ಬುಜ್ಜಿ ಬೇಬಿಗೆ ಹುಷಾರಿಲ್ಲ ಅಲ್ವಾ, ಅದಕ್ಕೆ ಶೈಲು ಈ ಥರ ಆಗಿರೋದ್ರಿಂದ ಸ್ವಲ್ಪ ಶಾಸ್ತ್ರ ಕೇಳಿಕೊಂಡು ಯಂತ್ರ ಏನಾದರೂ ಹಾಕ್ಸ್ಕೊಂಡು ಬರೋಣ ಅಂತಂದ್ಬಿಟ್ಟು ಬರೋವರೆಗೂ ನೋಡ್ಗೆ ತುಂಬ ಗೋಳಿಕೊಂಡಿದ್ದಾನೆ. ಅವಳಿಗಂತೂ ಶೈಲಿಗೆ ಸಾಕು ಸಾಕು ಅನಿಸ್ಬಿಟ್ಟಿದೆ, ರೆಸ್ಟ್ ಮಾಡೋಕ್ಕೂ ಕೂಡ ಬಿಟ್ಟಿಲ್ಲ. ನಾನು ಅದಕ್ಕೇ ಟೆರೆಸ್ ಮೇಲೆ ಕರ್ಕೊಂಬಂದಿದ್ದೀನಿ. ಈಗಲೂ ನಡಿ ಅಮ್ಮನ ಹತ್ರ ಕೆಳಗಡೆ ಹೋಗೋಣ ಅಂತ ಅಂದ್ಕೊಂಡು ಆಟ ಹಿಡಿತಾ ಇದ್ದಾನೆ. ಯಾಕೆಂದ್ರೂ ರೋಡ್ರಲ್ಲಿ ತಿರುಗಾಡಬೇಕು, ಟೆರೆಸ್ ಮೇಲೆ ಮನೆ ಒಳಗೆ ಇರೋಕ್ಕಂತೂ ಆಗೋದಿಲ್ಲ. ಎಷ್ಟು ಗೋಳಿಕತಾನೆ ಅಂತಂದರೆ ನೋಡಿ, ಹಂಗೆ ನೋಡಿ, ಸೂಡು ನೋಡಿ ಸೂಡು, ನೆನ್ನೆ ಹುಟ್ಟಿರಂಗೆ ಅಳ್ತಾ ಇದ್ದೀವಿ. ಹಂಗೆ ಆಟ ಮಾಡ್ತಾರೆ ಮಕ್ಕಳು. ಸ್ವಲ್ಪ ಬುಜ್ಜಿ ಬೇಬಿಗೆ ದೃಷ್ಟಿಯಿಂದ ಈ ಥರ ಆಗಿದೆ ಅಂತಂದ್ಬಿಟ್ಟು ಸ್ವಲ್ಪ ಏನೇನೋ ಹೇಳಿದ್ರು. ಈ ಥರ ಕೆಂಪನ್ನು ಕಪ್ಪನ್ನು ಬಿಳಿಯನ್ನು ಎಲ್ಲ ಮಾಡ್ತಾರಲ್ಲ, ಅದನ್ನು ಮಾಡಿಬಿಟ್ಟು ಮೊಕ್ಕದಿಂದ ಇಳಿ ತೆಗೆದು 9 ಸರಿ ಅದು ಎಕ್ಕದ ಗಿಡ ಬರುತ್ತೆ ನೋಡಿ, ಆ ಎಕ್ಕದ ಗಿಡದ ಅಡಿ ಇಲ್ಲಿ ತೊಗೊಂಡೋಗಿ ಇಡಿ ಅಂತ ಎಲ್ಲ ಹೇಳಿದ್ರು. ಇನ್ನು ಸ್ವಲ್ಪ ಅದು ಇದು ಸ್ವಲ್ಪ ಕೆಂಪು ನೀರೆಲ್ಲ ಮಾಡ್ತಾರಲ್ಲ ಅದೆಲ್ಲ ಮಾಡಿ ಅಂದರು. ಸರಿ ಅಂದ್ಬಿಟ್ಟು ಕೇಳ್ಕೊಂಡು ಬಂದೆ, ಶೈಲಿಗೂ ಕೇಳ್ಕೊಂಡು ಬಂದೆ. ಏನು ಮಾಡೋದು, ಬೇಜಾರಾಗುತ್ತೆ ಅದೆಲ್ಲ ಹೇಳ್ಕೊಳಕ್ಕೆ ಅಂತ ಅಂದ್ಬಿಟ್ಟು ಸರಿ ಅಂತ ಅಂದ್ಬಿಟ್ಟು ಎಲ್ಲ ಕೇಳಿಕೊಂಡು ಮನೆಗೆ ಬಂದು ಬರೋ ಅಷ್ಟರಲ್ಲಿ ಇವನು ಇಷ್ಟು ಹಠ ಮಾಡಿಕೊಂಡು ಅವಳು ಮಮ್ಮಿ ನನ್ನ ಕೈಲಂತೂ ಆಗ್ತಾಯಿಲ್ಲ, ನನಗೆ ಬೆನ್ನೆಲ್ಲ ನೋವು ಬಂದಿದೆ, ಇವನು ಕರ್ಕೊಂಡು ಆಟಾಡಿಸಿ ಆಟಾಡಿಸಿ ಅಂತ ಅಂತ ಅಮ್ಮ ನನಗೆ ಎಷ್ಟು ನೋಡಿ ಒಡೆದ್ಬಿಟ್ಟು ಕಣ್ಣೀರು ಒರೆಸೋದು. ಆಗ್ತಾಯಿಲ್ಲ ಮಮ್ಮಿ ಇವನು ಕರ್ಕೊಳ್ಳೋಕ್ಕೆ ಅಂತ ಅವಳು ಅಳ್ತಾ ಇದ್ಲು. ಬಾಬುಜಿ ಇವಾಗ ಆಟಾಡಿಲ್ಲಣಿ, ಇವಾಗ ಅಲ್ಲಿ ಕಾರ್ ತಕೋ, ಇಲ್ಲೆಲ್ಲ ಸ್ವಲ್ಪ ಹೊತ್ತು ನೋಡು ಗಾಳಿ ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ. ಸಂಜೆ ಇನ್ನೇನು 5:30 ಎಲ್ಲಿಗೆ, ಸಂಜೆ ಈಗ 5-6 ಗಂಟೆ ಆಗಕ್ಕೆ ಬಂತೀನಿ ನಾನು ನೋಡಿ. ತಣ್ಣ ಗಾಳಿ ಬೀಸಿದೆ ಟೆರಸ್ ಮೇಲೆ. ದರ್ಶು ಏನು ಮಾಡ್ತಿದ್ಯಾ, ಹೋಗ್ಬಿಟ್ಟು ಬಾ ಪಾಪ ಜೊತೆ ಆಟಾಡೆ. ಏ ಬಾರೋ ಚಿನ್ನ, ಬಾ ನೀನು ಪ್ರೀತಮ್ ಪ್ರೀತಮ್ ಬಾರೋ. ಹಾಂ ಪ್ರೀತು ಬತ್ತಾನೆ, ಈಗ ಆಟಾಡು, ಹುಷಾರ ಬಾ ಟೆರಸ್ ಮೇಲೆ. ಹ್ಞೂ ಬಾ, ಅವನಿಗೆ ಮಕ್ಕಳು ಬೇಕು ಆಟಾಡೋಕ್ಕೆ. ಹ್ಞೂ ಹುಷಾರಾಗಿ ಬರ್ತಾನಂತೆ, ಹುಷಾರಾಗಿ ಬರ್ತಾನಾ. ಯಾರದು ಪ್ರೀತು, ಬಾ ಪ್ರೀತು. ಬಿಜ್ಜಿದ ಕಾರ್ ಮೇಲ್ಗಡೆ ನೆನೆಸಿರ್ತೀವಿ, ಅವ್ನು ಯಾವಾಗಲೂ ಇಲ್ಲೇ ಬಂದು ಆಟಾಡಲಿ ಅಂದ್ಬಿಟ್ಟು ಕೆಳಗಡೆ ಜಾಗ ಇಲ್ಲಲ್ವಾ, ಅದಕ್ಕೋಸ್ಕರ ಪ್ರೀತು ಎಲ್ಲಿ ಹೋದವನು ಕಳ್ಳ. ಓ ಬಂದ ಪ್ರೀತು, ಬಾ ಪ್ರೀತು. ಆಟಾಡಿ ಇವಾಗ ನೋಡಿ, ಹಿಂಗೆ ಆಟ ಆಡ್ಸೋರು ಬೇಕು ಅನ್ನೋ ಒಬ್ಬರು. ಯಾರಾದರೂ ಈ ಥರ ಆಟ ಆಡ್ತಾ ಇದ್ರೆ ಚೆನ್ನಾಗಿ ಖುಷಿ ಖುಷಿಯಾಗಿ ಆಟಾಡ್ತಾನೆ, ಇಲ್ಲಾಂದ್ರಂತೂ ಒಳಗೆ ಸ್ಟಾರ್ಟ್ ಮಾಡಿಬಿಡ್ತಾನೆ ಮನೇಲಿ ಒಳಗಡೆ. ನಿಧಾನ ನಿಧಾನ ಪ್ರೀತು, ನಿಧಾನದಲ್ಲಿ ತಳ್ಳಬೇಕು, ಜೋರಾಗ ತಳ್ಳಬಾರ್ದು ಸರಿನಾ. ಪಾಪ ಬಿದ್ದುಬಿಡ್ತಾನೆ, ನಿನಗೂ ಸುಸ್ತಾಗುತ್ತೆ. ಹ್ಞೂ ಕಪ್ಪು ನೋಡಿ ಎಷ್ಟು ದೊಡ್ಡದಾಗಿ ಇಕ್ಕಂದಿದ್ದ. ಇನ್ನು ಬಾರೋ ಪ್ರೀತಿ, ನಿನಗೆ ಎಷ್ಟು ವರ್ಷ ಬಾ, ಅವನಿಗೊಂದು 6 ವರ್ಷ ಆಗಿದೆ, ಇನ್ನೂ ಇಷ್ಟಾಗಲ್ಲ ಕಪ್ಪಿಕ್ಕಿದ್ದೆ ನಾಣೆಗೆ. ವೆದರ್ ನೋಡಿ ಹೇಗಿದೆ, ತುಂಬ ಚೆನ್ನಾಗಿದೆ, ಕೂಲ ಕೂಡ ಇದೆ. ಆಹಾ ಕಪ್ ನೋಡಿ ಎಷ್ಟು ದೊಡ್ಡದಾಗಿ ಇಕ್ಕಿದೆ ನಾಣೆಗೆ ಅಂತ. ಆಹಾ ಈ ಕಡೆ ಬಾ ದೀಕ್ಷ, ಈ ಕಡೆ ಬಾ ನೀನು. ನೋಡಿ ಮನೆಗೆ ಹೋಗೋಣ ಅಂತ ಅಳ್ತಿದ್ದಾನೆ, ಅವನ ಫ್ರೆಂಡ್ ಬಂದ್ಮೇಲೆ ಹೆಂಗೆ ಆಟಾಡ್ತಿದ್ದಾನೆ ಅಂತ. ನಿಧಾನ ನಿಧಾನ ಪ್ರೀತು, ಆ ಸೈಡ್ ತಗೊಂಡು ನೋಡಿ ಮಗನೆ, ಆ ಸೈಡ್. ಹಾಂ ನೀನು ಕೂತ್ಕೊಂಡು ಓಡಿಸ್ತೀಯ ತಮ್ಮನ ಜೊತೆ, ಸೂಪರ್. ಲೇ ಬಾರೆ ಅವನು ಬೈತಾನೆ. ದೀಕ್ಷಾ ಬಾಮ್ಮ ನೀನು, ಏನಪ್ಪ ಗುಮ್ಮ ನಂಗಂದ್ರೆ ಯಾರು ಹೇಳ್ಕೊಟ್ರು ಬುಜ್ಜಿ, ಗುಮ್ಮ ಬರ್ತಾನೆ ಅನ್ನೋದಾ ಏನು. ನಿಧಾನ ಪ್ರೀತು, ಅಲ್ಲಿ ಹೋಗ್ಬಾರ್ದು, ಆ ಸೈಡು ಇದಿದೆ, ಆ ಸೈಡ್ ಆ ಸೈಡು ಆ ಸೈಡು ಆ ಸೈಡು. ಆಹಾ ಆಹಾ ನೋಡು ಆ ಹುಡುಗಿ ಕೈಲಿ ತಳಿಸ್ತಿದ್ಯ ಪ್ರೀತು ನೀನು. ಹೇಳ್ಮೇಲೆ ತಂಗಿ ಅಲ್ವ ಅವಳು, ಹೇಳ್ಮೇಲೆ ಹೇಳು. ಪ್ರೀತು ಪಾಪು ಇದ್ದಾಳೆ, ಅವಳದ ಮೇಲೆ ತಳ್ಳಿಬಿಟ್ಟಿಯ ನೀನಿರು. ಆಹಾ ಆಹಾ ಏನ್ ಸೌಂಡ್ ಅದು ಡಗ ಡಗ ಅಂತ. ನಿಧಾನ ಪ್ರೀತು, ಬಾ ದೀಕ್ಷೆ ಅಲ್ಲಿ ಹೋಗ್ಬಾರ್ದು ನೀನು, ಮೇಲ್ಗಿಲತ್ಬಿಟ್ಟು. ಏಯ್
ತಳ್ಳಿ ಬಿಡು ಬಿಡ ದೀಕ್ಷಾ ದೇ ಬಿಡ ಬಿಡ ನೀನು ಹೋಗಿ ತಳ್ಳಿಬಿಟ್ಟಿ ಅವಳ ಮೇಲೆ ಹಂಗನ್ಬಾರ್ದು ಪ್ರೀತು ತಂಗಿ ಅಲ್ವಾ ನೀವೇ ಜಗಳಾಡ್ಕೊ ಬಿಡಿ ಕಣ್ರು ನೀವಿಬ್ರು ಅಂತ ಆ ಪಾಪನ ಆಟಾಡ್ತಿ ಏನದು ಬಗಳ ಬಿಡ ಇದಂದ್ರೆ ತಿರುಗಿಸ್ಕೊಂಡು ಬಾ ಹಂಗ್ ತಿರುಗಿಸು ಅಬ್ಬಜ್ಜಿ ಹಂಗೆ ಇವನ್ ನೋಡಿ